Hello everyone, welcome to the English class. In our today's class, we are going to study the lesson Three Questions. It is written by Count Leo Tolstoy. Ivattini class olaga navu Three Questions annu ondu paathavanna nodunanta. So idannu baradavaru yaar antandre Count Leo Tolstoy. Here there is a king and he wants to have answer to his three questions, and to seek his three questions, he disguised as a common man and he visits a hermit, and there he asks his questions. Whether he will get answer to his questions or not, we will see in our today's class. And if he gets the answer, then what are the answers to his three questions? If he will not get the answers to his questions, then why he will not get the answer to his three questions, we will see. ಈ ಮೂರು ಪ್ರಶ್ನೆ ಅನ್ನುವಂಥ ಒಂದು ಪಾಠದೊಳಗೆ ರಾಜನಿದಾನೆ, ಆ ರಾಜನಿಗೆ ಮೂರು ಪ್ರಶ್ನೆ ಕಾಡ್ತಾನೇ ಇರ್ತಾವು. ಆ ರಾಜ ಅನ್ಕೊಂತಾನೆ, ನನಗೇನಾದರೂ ಸಕ್ಸಸ್ಫುಲ್ ರಾಜನ ಆಗಬೇಕಾದ್ರೆ ನನಗೆ ಮೂರು ಪ್ರಶ್ನೆಗಳ ಉತ್ತರ ಅದಗೊರ್ತಿರ್ಬೇಕು, ಅವಾಗೇ ನಾನು ಶ್ರೇಷ್ಠ ರಾಜನಾಗ್ತೀನಿ, ಅವಾಗೇ ನಾನು ಒಂದು ಸಕ್ಸಸ್ಫುಲ್ ರಾಜನಾಗ್ತೀನಿ ಅಂಥೇಳಿ ಆ ಮೂರು ಪ್ರಶ್ನೆಗಳ ಉತ್ತರವನ್ನು ಹುಡುಕಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವಾಗ ಅವರು ಡಿಸ್ಗೈಸ್ ಅಂತಂದರೆ ಬೇರೆ ವೇಷಭೂಷಣಗಳನ್ನು ಹಾಕ್ಕೊಂಡು ಅವರು ಆ್ಯಸ್ ಅ ಕಾಮನ್ ಮ್ಯಾನ್ ರಾಜ ಬಿಟ್ಟು ಸಾಮಾನ್ಯ ಮನುಷ್ಯನಾಗಿ ಒಂದು ಹರ್ಮಿಟ್ ಕಡೆ ಹೋಗ್ತಾರೆ, ಒಂದು ಸನ್ಯಾಸಿ ಕಡೆ ಹೋಗ್ತಾರೆ. ಸೊ ಹೋಗಿ ಅಲ್ಲಿ ತಮ್ಮ ಮೂರು ಪ್ರಶ್ನೆಗಳನ್ನು ಕೇಳ್ತಾರೆ. ಆದರೆ ಆ ಮೂರು ಪ್ರಶ್ನೆಗಳ ಉತ್ತರ ಅವ್ರಿಗೆ ಸಿಗುತ್ತೋ ಇಲ್ಲೋ ಅಂಥೇಳಿ ನಾವು ನೋಡೋಣಂತೆ. ಸಿಕ್ಕರೆ ಯಾವ ರೀತಿ ಆ ಮೂರು ಪ್ರಶ್ನೆಗಳ ಉತ್ತರ ಸಿಗುತ್ತೆ ಅವ್ರಿಗೆ, ಇಲ್ಲಂತಂದರೆ ಯಾಕೆ ಅವ್ರಿಗೆ ಆ ಮೂರು ಪ್ರಶ್ನೆಗಳ ಉತ್ತರ ಸಿಗೋದಿಲ್ಲ ಅನ್ನೋದನ್ನು ನಾವು ನೋಡೋಣಂತೆ. ನಾವ್ ಲೆಟ್ ಅಸ್ ಮೂವ್ ಟು ದ ಆಥರ್ ಕೌಂಟ್ ಲಿಯೋ ಟಾಲ್ಸ್ಟಾಯ್. ಈಗ ನಾವು ಕೌಂಟ್ ಲಿಯೋ ಟಾಲ್ಸ್ಟಾಯ್ ಇವ್ರ ಬಗ್ಗೆ ಕೆಲವು ಮಾಹಿತಿಗಳನ್ನು ನೋಡೋಣಂತೆ. ಓಪನ್ ಪೇಜ್ ನಂಬರ್ 42. ಅಬೌಟ್ ದ ಆಥರ್ ಕೌಂಟ್ ಲಿಯೋ ಟಾಲ್ಸ್ಟಾಯ್, 1828-1910, ದ ರಷ್ಯನ್ ನಾವೆಲಿಸ್ಟ್ ಆ್ಯಂಡ್ ಮಾರಲ್ ಫಿಲಾಸಫರ್ ರ್ಯಾಂಕ್ಸ್ ಆಸ್ ಒನ್ ಆಫ್ ದ ವರ್ಲ್ಡ್ಸ್ ಗ್ರೇಟೆಸ್ಟ್ ರೈಟರ್ಸ್. ಹೀಸ್ ವಾರ್ ಆ್ಯಂಡ್ ಪೀಸ್ ಹ್ಯಾಸ್ ಬೀನ್ ಹೇಲ್ಡ್ ಆಸ್ ದ ಗ್ರೇಟೆಸ್ಟ್ ನಾವೆಲ್ ಎವರ್ ರಿಟರ್ನ್. His ability to weave stories, his wonderful characters and his narrative capabilities are appreciated in every part of the world even to this day. So here is a famous writer, a Russian writer, that is Count Leo Tolstoy. ಇವರು ಕೌಂಟ್ ಲಿಯೋ ಟಾಲ್ಸ್ಟಾಯ್ ರಷ್ಯಾದವರು, ರಷ್ಯನ್ ನಾವೆಲಿಸ್ಟ್, ಆಮೇಲೆ ಮಾರಲ್ ಫಿಲಾಸಫರ್ನೂ ಹೌದು. ಇವರು ಜಗತ್ತಿನಲ್ಲಿ ಒಂದು ಶ್ರೇಷ್ಠ ಬರಹಗಾರರು ಅಂಥೇಳಿ ನಾವು ಹೇಳ್ಬೋದು. ಸೊ ಹೀ ಈಸ್ ಒನ್ ಆಫ್ ದ ಗ್ರೇಟೆಸ್ಟ್ ರೈಟರ್ಸ್ ಆಫ್ ದ ವರ್ಲ್ಡ್. ಹೀಸ್ ವಾರ್ ಆ್ಯಂಡ್ ಪೀಸ್ ಹ್ಯಾಸ್ ಬೀನ್ ಹೇಲ್ಡ್ ಆಸ್ ದ ಗ್ರೇಟೆಸ್ಟ್ ನಾವೆಲ್ ಎವರ್ ರಿಟರ್ನ್. ಸೊ ಹೀಸ್ ವಾರ್ ಆ್ಯಂಡ್ ಪೀಸ್ ಈಸ್ ಅ ಫೇಮಸ್ ನಾವೆಲ್ ಆ್ಯಂಡ್ ಎವ್ರಿ ಒನ್ ಲೈಕ್ಸ್ ದಟ್ ನಾವೆಲ್. ಅವರು ಬರೆದಿರುವಂಥ ಒಂದು ನಾವೆಲ್ ಏನಿದೆಯಲ್ಲ, ವಾರ್ ಆ್ಯಂಡ್ ಪೀಸ್, ಯುದ್ಧ ಮತ್ತು ಶಾಂತಿ, ಅದು ಶ್ರೇಷ್ಠವಾಗಿರುವಂಥ ಒಂದು ನಾವೆಲ್ ಆಗಿದೆ. ಎಲ್ಲರೂ ಅದನ್ನು ಅಪ್ರಿಷಿಯೇಟ್ ಮಾಡ್ತಾರೆ ಅಂಥ ಒಂದು ನಾವೆಲ್ ಇವ್ರದ್ದಾಗಿದೆ. ಹೀಸ್ ಅಬಿಲಿಟಿ ಟು ವೇವ್ ಸ್ಟೋರೀಸ್, ಹೀಸ್ ವಂಡರ್ಫುಲ್ ಕ್ಯಾರೆಕ್ಟರ್ಸ್ ಆ್ಯಂಡ್ ಹೀಸ್ ನೆರೆಟಿವ್ ಕೆಪಬಿಲಿಟೀಸ್ ಆರ್ ಅಪ್ರಿಷಿಯೇಟೆಡ್ ಇನ್ ಎವ್ರಿ ಪಾರ್ಟ್ ಆಫ್ ದ ವರ್ಲ್ಡ್ ಇವನ್ ಟು ದಿಸ್ ಡೇ. ಸೊ ದ ರೈಟಿಂಗ್ ಸ್ಟೈಲ್ ಆಫ್ ಕೌಂಟ್ ಲಿಯೋ ಟಾಲ್ಸ್ಟಾಯ್, ಇಟ್ ಈಸ್ ಅಪ್ರಿಷಿಯೇಟೆಡ್ ಇವನ್ ಇನ್ ದಿಸ್ ಮಾಡರ್ನ್ ವರ್ಲ್ಡ್ ಆಲ್ಸೋ, ಇವನ್ ಟು ಡೇ ಆಲ್ಸೋ ಇಟ್ ಈಸ್ ಅಪ್ರಿಷಿಯೇಟೆಡ್. ಇವರು ರಚನೆ ಮಾಡಿರುವಂಥ ಕಿರ್ದಾರಗಳಂತ ಹೇಳ್ಬೋದು ನಾವು, ಇವರು ರಚನೆ ಮಾಡಿರುವಂಥ ಪಾತ್ರಗಳ ಅಥವಾ ಇವರು ರಚನೆ ಮಾಡಿರುವಂಥ ಸ್ಟೋರೀಸ್ಗಳನ್ನು ಇಂದಿಗೂ ಸಹಿತ ಜನರು ಅದನ್ನು ಅಪ್ರಿಷಿಯೇಟ್ ಮಾಡ್ತಾರೆ, ಅದನ್ನು ಹೊಗಳ್ತಾರೆ. ಇನ್ನು ನಾವು ಆ ಮೂರು ಪ್ರಶ್ನೆಯನ್ನು ಒಂದು ಪಾಠಕ್ಕೆ ಹೋಗೋಣ. ನಾವು ಲೆಟ್ ಅಸ್ ಮೂವ್ ಟು ದ ಲೆಸನ್ ತ್ರೀ ಕ್ವೆಶನ್ಸ್. ಸೊ ಬಿಫೋರ್ ಗೋಯಿಂಗ್ ಟು ಸ್ಟಾರ್ಟ್ ದ ಲೆಸನ್, ಹಿಯರ್ ದೇರ್ ಆರ್ ಸಮ್ ಕ್ಯಾರೆಕ್ಟರ್ಸ್ ಇನ್ ದಿಸ್ ಲೆಸನ್, ಲೆಟ್ ಅಸ್ ನೋ ದಟ್. ಸೊ ದ ಫಸ್ಟ್ ಕ್ಯಾರೆಕ್ಟರ್ ಈಸ್ ಕಿಂಗ್ ಆ್ಯಂಡ್ ದೇರ್ ಈಸ್ ಅ ಹರ್ಮಿಟ್. ನೆಕ್ಸ್ಟ್ ಒನ್ ಈಸ್ ಬಿಯರ್ಡೆಡ್ ಮ್ಯಾನ್. ಇಲ್ಲಿ ಮೂರು ಪಾತ್ರಗಳಿದ್ದಾವೆ ಈ ಒಂದು ಮೂರು ಪ್ರಶ್ನೆಗಳು ಅಂತ ಒಂದು ಪಾಠದೊಳಗೆ. ಮೊದಲನೇದಾಗಿ ಏನಂತಂದರೆ ಕಿಂಗ್ ರಾಜನಿದ್ದಾನೆ, ನೆಕ್ಸ್ಟ್ ಹರ್ಮಿಟ್ ಇದ್ದಾನೆ, ಸೊ ಹರ್ಮಿಟ್ ಅಂತಂದರೆ ಸನ್ಯಾಸಿ, ನೆಕ್ಸ್ಟ್ ಬಿಯರ್ಡೆಡ್ ಮ್ಯಾನ್ ಅಂತಂದರೆ ಗಡ್ಡ ಬಿಟ್ಟಿರುವಂಥ ಒಂದು ಮನುಷ್ಯ. ಸೊ ಈ ಮೂರು ಪಾತ್ರಗಳನ್ನು ಈ ಒಂದು ಪಾಠದೊಳಗೆ ಇದ್ದಾವೆ. ನಾವು ಲೆಟ್ ಅಸ್ ಸಿ ಡಿಸ್ಕಸ್ ದ ಫಾಲೋಯಿಂಗ್ ಪಾಯಿಂಟ್ಸ್ ಇನ್ ಗ್ರೂಪ್ಸ್ ಆ್ಯಂಡ್ ಪ್ರೆಸೆಂಟ್ ಯುವರ್ ವ್ಯೂಸ್ ಟು ದ ಕ್ಲಾಸ್. ದ ಬೆಸ್ಟ್ ಟೈಮ್ ಟು ಡೂ ಸಮಥಿಂಗ್, ಸೊ ಹಿಯರ್ ಡಿಸ್ಕಸ್ ಅಮಾಂಗ್ ಯುವರ್ ಸೆಲ್ಫ್, ಅಮಾಂಗ್ ಯುವರ್ ಫ್ರೆಂಡ್ಸ್. ಸೊ ಯು ಹ್ಯಾವ್ ಟು ಆನ್ಸರ್ ವಾಟ್ ಈಸ್ ದ ಬೆಸ್ಟ್ ಟೈಮ್ ಟು ಡೂ ಸಮಥಿಂಗ್. ಸೊ ನಿಮ್ಮಲ್ಲಿ ಚರ್ಚೆ ಮಾಡಿ ಈ ಒಂದು ಪ್ರಶ್ನೆಗೆ ಉತ್ತರವನ್ನು ಕೊಡಿ. ಸರಿಯಾದ ಸಮಯ, ಯಾವುದೇ ಕೆಲಸವನ್ನು ಮಾಡಬೇಕಾದ ಸರಿಯಾದ ಸಮಯ ಯಾವುದು? ದ ಮೋಸ್ಟ್ ಇಂಪಾರ್ಟೆಂಟ್ ಪರ್ಸನ್ ಇನ್ ಯುವರ್ ಲೈಫ್, ಹೂ ಈಸ್ ದ ಮೋಸ್ಟ್ ಇಂಪಾರ್ಟೆಂಟ್ ಪರ್ಸನ್ ಇನ್ ಯುವರ್ ಲೈಫ್,
ಹೂಮ್ ಯು ಗಿವ್ ಇಂಪಾರ್ಟೆನ್ಸ್. ನೋಡ್ರಿ, ನಿಮ್ಮ ಜೀವನದಲ್ಲಿ ಯಾರನ್ನು ನೀವು ಅತಿ ಮಹತ್ವವನ್ನು ಕೊಡ್ತೀರಿ ಅಂತ ಒಂದು ವ್ಯಕ್ತಿಯ ಹೆಸರನ್ನ ಹೇಳ್ರಿ ಅಂತಾರ. ದ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಟು ಡೂ ಇನ್ ಯುವರ್ ಲೈಫ್. ಸೊ ದ ಥರ್ಡ್ ಒನ್ ಈಸ್ ವಾಟ್ ಈಸ್ ದ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್, ವಾಟ್ ಈಸ್ ದ ಮೋಸ್ಟ್ ಇಂಪಾರ್ಟೆಂಟ್ ವರ್ಕ್ ಇನ್ ಯುವರ್ ಲೈಫ್ ಟು ಡೂ. ನಿಮ್ಮ ಜೀವನದೊಳಗೆ ಅತಿ ಮಹತ್ವ ಆಗಿರುವಂಥ ಒಂದು ಕೆಲಸ ಅಥವಾ ಒಂದು ಆ ಒಂದು ಥಿಂಗ್ ಯಾವುದು ಅಂಥೇಳಿ ಹೇಳ್ರಿ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ನೀವು ಯೋಚನೆ ಮಾಡಿರಿ, ಇದ್ರ ಬಗ್ಗೆ ನೀವು ಚರ್ಚೆ ಮಾಡಿರಿ. ತ್ರೀ ಕ್ವೆಶನ್ಸ್, ಕೌಂಟ್ ಲಿಯೋ ಟಾಲ್ಸ್ಟಾಯ್. ಅ ಕಿಂಗ್ ಹ್ಯಾಸ್ ತ್ರೀ ಕ್ವೆಶನ್ಸ್ ಆ್ಯಂಡ್ ಹೀ ಸೀಕಿಂಗ್ ಆನ್ಸರ್ಸ್ ಟು ದೆಮ್. ವಾಟ್ ಆರ್ ದ ತ್ರೀ ಕ್ವೆಶನ್ಸ್? ವಾಟ್ ಆರ್ ದ ಕ್ವೆಶನ್ಸ್? ಡಸ್ ದ ಕಿಂಗ್ ಗೆಟ್ ವಾಟ್ ಹೀ ವಾಂಟ್ಸ್? ರೀಡ್ ಟು ಫೈಂಡ್ ಔಟ್. ಸೊ ಹಿಯರ್ introduction to the lesson is given. So here is a king and he has three questions, and what are those questions, whether he will get answer to his questions or not, to find out that we have to read the lesson. ನೋಡ್ರಿ, ರಾಜ ಇಲ್ಲಿ ಲೆಸನ್ ಒಳಗೆ ಒಬ್ಬನ ರಾಜನಿದ್ದಾನೆ, ಅವನಿಗೂ ಮೂರು ಪ್ರಶ್ನೆಗಳು ಕಾಡ್ತಾ ಇದ್ದಾವೆ, ಅವನಲ್ಲಿ ಮೂರು ಪ್ರಶ್ನೆ ಇದೆ, ಆ ಮೂರು ಪ್ರಶ್ನೆಗಳ ಉತ್ತರ ಆ ರಾಜ ಹುಡುಕ್ಬೇಕಂತಿದ್ದಾನೆ. ಸೊ ಹಾಗಾದ್ರೆ ಆ ರಾಜ ಆ ಮೂರು ಪ್ರಶ್ನೆಗಳನ್ನು ಉತ್ತರವನ್ನು ಹುಡುಕ್ತಾನ ಅಥವಾ ಹುಡುಕೋದಿಲ್ಲ ಅನ್ನೋದನ್ನು ಅದು ನಮ್ಗೆ ಗೊತ್ತಾಗಬೇಕಾದ್ರೆ ನಾವು ಲೆಸನನ್ನು ಸ್ಟಾರ್ಟ್ ಮಾಡಬೇಕು. ಲೆಟ್ ಅಸ್ ಸೀ. ದ ಥಾಟ್ ಕೇಮ್ ಟು ಅ ಸರ್ಟನ್ ಕಿಂಗ್ ದಟ್ ಹೀ ವುಡ್ ನೆವರ್ ಫೇಲ್ ಇಫ್ ಹೀ ನ್ಯೂ ತ್ರೀ ಥಿಂಗ್ಸ್. ಸೊ ಹಿಯರ್ a thought, an idea came to a king, certain king. So there is no specific name, so one king is there. So he wants answer to his three questions, and he says that if I know these three questions, then I will never fail in my life. Nodri, ಒಂದು ರಾಜನಿದ್ದಾನೆ, ಆ ರಾಜನ ಹೆಸರು ಅವ್ರು ಕೊಡಲಿಲ್ಲ. ಯಾವುದೋ ಒಂದು ರಾಜನಿದ್ದಾನೆ, ಆ ರಾಜನಿಗೆ ಮೂರು ಪ್ರಶ್ನೆ ಕಾಡ್ತಾ ಇದ್ದಾವೆ. ಆ ರಾಜನಿಗೆ ಏನನ್ನಿಸ್ತದೆ ಅಂತಂದ್ರೆ, ಆ ಮೂರು ಪ್ರಶ್ನೆಗಳ ಉತ್ತರ ನನಗೆ ಸಿಕ್ತಂತಂದ್ರೆ ನಾ ಜೀವನದೊಳಗೆ ಎಂದಿಗೂ ಸೋಲೋದಿಲ್ಲ, ನಾ ಜೀವನದೊಳಗೆ ಯಾವಾಗಲೂ ಸಕ್ಸಸ್ಫುಲ್ ಆಗಿರ್ತೀನಿ ಅಂಥೇಳಿ ಆ ರಾಜ ಅಂದ್ಕೊಳ್ತಾನೆ. ವಾಟ್ ಆರ್ ದೋಸ್ ತ್ರೀ ಕ್ವೆಶನ್ಸ್? ಲೆಟ್ ಅಸ್ ಸೀ. ವಾಟ್ ಈಸ್ ದ ರೈಟ್ ಟೈಮ್ ಟು ಬಿಗಿನ್ ಸಮಥಿಂಗ್? ಸೊ ದ ಫಸ್ಟ್ ಕ್ವೆಶನ್ ಈಸ್ ವಾಟ್ ಈಸ್ ದ ರೈಟ್ ಟೈಮ್ ಟು ಬಿಗಿನ್ ಸಮಥಿಂಗ್? ನೋಡ್ರಿ, ಮೊದಲನೇ ಪ್ರಶ್ನೆ ಏನಂತಂದರೆ, ಯಾವುದಾದ್ರೂ ಕೆಲಸವನ್ನು ಪ್ರಾರಂಭ ಮಾಡಬೇಕಾದ್ರೆ ಅದು ಸರಿಯಾದ ಸಮಯ ಯಾವುದು ಅನ್ನೋ ಒಂದು ಮೊದಲನೇ ಪ್ರಶ್ನೆ. ಹೂ ಶುಡ್ ಅ ಕಿಂಗ್ ಲಿಸನ್ ಟು? ದ ಸೆಕೆಂಡ್ ಕ್ವೆಶನ್ ಈಸ್ ಟು ಹೂಮ್ ಅ ಕಿಂಗ್ ಹ್ಯಾಸ್ ಟು ಲಿಸನ್? ಕಿಂಗ್ ಹ್ಯಾಸ್ ಟು ಗಿವ್ ಹೂಮ್ ಹೀ ಹ್ಯಾಸ್ ಟು ಗಿವ್ ಇಂಪಾರ್ಟೆನ್ಸ್. ಸೊ ದಿಸ್ ಈಸ್ ದ ಸೆಕೆಂಡ್ ಕ್ವೆಶನ್. ರಾಜನಾಗಿರುವವನು, ಸೊ ಅವ ಯಾರ ಮಾತುಗಳನ್ನು ಕೇಳಬೇಕು, ಯಾರ್ದು ಅಡ್ವೈಸ್ಗಳನ್ನು ಕೇಳಬೇಕು, ಅದು ಎರಡನೇ ಪ್ರಶ್ನೆ. ವಾಟ್ ಈಸ್ ದ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಫಾರ್ ಅ ಕಿಂಗ್ ಟು ಡೂ? ದೆನ್ ದ ಥರ್ಡ್ ಕ್ವೆಶನ್ ಈಸ್ ವಾಟ್ ಈಸ್ ದ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಇನ್ ಅ ಕಿಂಗ್ಸ್ ಲೈಫ್ ಟು ಡೂ? ಮೂರನೇ ಪ್ರಶ್ನೆ ಏನಂತಂದ್ರೆ, ರಾಜನ ಜೀವನದೊಳಗೆ ಅತಿ ಮಹತ್ವವಾಗಿರುವಂಥ ಕೆಲಸ ಅದು ಯಾವುದು ಅನ್ನೋ ಒಂದು ಮೂರು ಪ್ರಶ್ನೆ ಆಗಿದೆ. ದ ಕಿಂಗ್ ದೇರ್ ಫೋರ್ ಸೆಂಟ್ ಮೆಸೆಂಜರ್ಸ್ ಥ್ರೂ ಔಟ್ ಹಿಸ್ ಕಿಂಗ್ಡಮ್ ಪ್ರಾಮಿಸಿಂಗ್ ಅ ಲಾರ್ಜ್ ಸಮ್ ಟು ಎನಿ ಒನ್ ಹೂ ವುಡ್ ಆನ್ಸರ್ ದೀಸ್ ತ್ರೀ ಕ್ವೆಶನ್ಸ್. ಸೊ ದಟ್ ಕಿಂಗ್ ಹ್ಯಾಸ್ ತ್ರೀ ಕ್ವೆಶನ್ಸ್. ವಾಟ್ ಆರ್ ದ ತ್ರೀ ಕ್ವೆಶನ್ಸ್ ವಿ ಹ್ಯಾವ್ ಲರ್ನ್ಡ್? ನಾವು ವಾಟ್ ದಟ್ ಕಿಂಗ್ ಡಸ್? ಲೆಟ್ ಅಸ್ ಸಿ. ದ ಕಿಂಗ್ ದೇರ್ ಫೋರ್ ಸೆಂಟ್ ಮೆಸೆಂಜರ್ಸ್ ಥ್ರೂ ಔಟ್ ಹಿಸ್ ಕಿಂಗ್ಡಮ್. So what happens means the king, so he sends messengers throughout his kingdom to get to know the answers of these three questions. Nodri, raja tanna idi rajyadolage aa messengers yara message galanna kodtaralla anta messengers anna kalustara, kalisi ee mooru prashnegala uttaravanna kodri antheli one message anna kalustara idi rajyadolage. Promising a large sum to anyone who would answer these three questions. So what happens means here, the king, he says that to the messengers, the one who answers to these three questions, then he will be rewarded by money or something else. ನೋಡ್ರಿ, ರಾಜ ಏನು ಅಂತಾನಂತಂದ್ರೆ, ಇಡೀ ರಾಜ್ಯದೊಳಗೆ ಆ ಮೆಸೇಜನ್ನು ಕಳಿಸ್ಕೊಡ್ತಾನ. ಏನಂತಂದ್ರೆ, ರಾಜನ ಮೂರು ಪ್ರಶ್ನೆಗಳಿಗೆ ಉತ್ತರ ಯಾರು ಕೊಡ್ತಾರಲ್ಲ, ಅವರನ್ನು ಬಹುಮಾನವನ್ನು ಕೊಡ್ತಾರೆ ರಾಜ. ಅದು ರೊಕ್ಕದ ರೂಪದೊಳಗಾಗಿರ್ಬೋದು, ಇನ್ನು ಬೇರೆ ಯಾವುದೋ ರೂಪದೊಳಗಿರ್ಬೋದು, ಅವ್ರು ಏನು ಮಾಡ್ತಾರಂತಂದ್ರೆ ಬಹುಮಾನವನ್ನು ಕೊಡ್ತಾರ ಅಂಥೇಳಿ ರಾಜ ಎಲ್ಲ ಕಡೆ ಆ ನ್ಯೂಸನ್ನು ಕಳಿಸ್ತಾರೆ. Many wise men came to the king, but they all answered his questions differently. So many intelligent men came, many wise men, they answered to the questions of king, but all their answers were different.
ನೋಡ್ರಿ ಏನಾಗುತ್ತೆ ಅಂದ್ರೆ ಎಷ್ಟೋ ಜಾಣ ಆಗಿರುವಂತ ಬುದ್ಧಿವಂತರು ಅವರೆಲ್ಲರೂ ಬರ್ತಾರೆ ಬಂದು ರಾಜನಿಗೆ ಆ ಮೂರು ಪ್ರಶ್ನೆಗಳ ಉತ್ತರವನ್ನು ಕೊಡ್ತಾರೆ ಆದರೆ ಏನಾಗುತ್ತೆ ಅಂದ್ರೆ ರಾಜ ಆ ಮೂರು ಪ್ರಶ್ನೆಗಳ ಉತ್ತರ ಕೇಳಿದಾಗ ರಾಜನಿಗೆ ಅನಿಸ್ತದೆ ಈ ಮೂರು ಪ್ರಶ್ನೆಗಳ ಉತ್ತರನೂ ಸಹಿತ ಭಿನ್ನ ಭಿನ್ನವಾಗಿದೆಯಲ್ಲ ಡಿಫ್ರೆಂಟ್ ಆಗಿದೆ ಸೊ ಆ ರಾಜನಿಗೆ ತೃಪ್ತಿ ಸಿಗೋದಿಲ್ಲ ಸಂತೋಷ ಸಿಗೋದಿಲ್ಲ ಆ ಮೂರು ಪ್ರಶ್ನೆಗಳ ಉತ್ತರಗಳನ್ನು ಕೇಳಿ ಹಾಗಾದರೆ ಆ ರಾಜ ಏನು ಮಾಡುತ್ತೆ ಅನ್ನೋದನ್ನು ನೋಡೋಣ In reply to the first question, some said the king must prepare a timetable and then follow it strictly. Others said that it was impossible to decide in advance the right time for doing something. So here, the wise men who came, so they answered to the king's question. What are the answers? Let us see. Yarar janra buddhivantra bandidralla rajan asthanadolaga panditra avaru ರಾಜನ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾರೆ ಹಾಗಾದರೆ ಉತ್ತರವನ್ನು ಯಾವ ರೀತಿ ಕೊಡ್ತಾರೆ ಅನ್ನೋದನ್ನು ನಾವು ನೋಡೋಣಂತೆ ಇನ್ ರಿಪ್ಲೈ ಟು ದ ಫಸ್ಟ್ ಕ್ವೆಶನ್ ಸಮ್ ಸೇಡ್ ದ ಕಿಂಗ್ ಮಸ್ಟ್ ಪ್ರಿಪೇರ್ ಅ ಟೈಮ್ ಟೇಬಲ್ ಆ್ಯಂಡ್ ದೆನ್ ಫಾಲೋ ಇಟ್ ಸ್ಟ್ರಿಕ್ಟ್ಲಿ ಸಮ್ ಆಫ್ ದ ವೈಸ್ ಮೆನ್ ಸೊ ದೇ ಸೇಸ್ ದಟ್ ಅ ಕಿಂಗ್ ಶುಡ್ ಹ್ಯಾವ್ ಅ ಟೈಮ್ ಟೇಬಲ್ ಹಿ ಶುಡ್ ಪ್ರಿಪೇರ್ ಅ ಟೈಮ್ ಟೇಬಲ್ ಆ್ಯಂಡ್ ಹಿ ಶುಡ್ ಫಾಲೋ ದಟ್ ಟೈಮ್ ಟೇಬಲ್ ಸ್ಟ್ರಿಕ್ಟ್ಲಿ ನೋಡ್ರಿ ಕೆಲವರು ಬುದ್ಧಿವಂತರು ಏನು ಹೇಳ್ತಾರೆ ಅಂತಂದ್ರೆ ರಾಜನ ಮೊದಲನೇ ಪ್ರಶ್ನೆ ಏನಿದೆಯಲ್ಲ ಯಾವುದು ಸರಿಯಾದ ಸಮಯ ಯಾವುದೇ ಒಂದು ಕೆಲಸವನ್ನು ಪ್ರಾರಂಭ ಮಾಡಬೇಕಾದ್ರೆ ಅನ್ನೋದಕ್ಕೆ ಉತ್ತರವನ್ನು ಹೇಳ್ತಾರೆ ಅದು ಏನಂತಂದ್ರೆ ರಾಜ ಒಂದು ಟೈಮ್ ಟೇಬಲ್ ಮಾಡ್ಕೊಳ್ಬೇಕು ಒಂದು ವೇಳಾಪಟ್ಟಿಯನ್ನು ಹಾಕೋಬೇಕು ಅದ್ರ ಪ್ರಕಾರನೇ ರಾಜ ತನ್ನ ಕೆಲಸಗಳನ್ನು ಮಾಡಬೇಕು ಸೊ ಅದು ಸ್ಟ್ರಿಕ್ಟ್ಲಿ ಫಾಲೋ ಮಾಡಬೇಕು ಅಂಥೇಳಿ ಹೇಳ್ತಾರೆ ಅದರ್ಸ್ ಸೇಡ್ ದಟ್ ಇಟ್ ವಾಸ್ ಇಂಪಾಸಿಬಲ್ ಟು ಡಿಸೈಡ್ ಇನ್ ಅಡ್ವಾನ್ಸ್ ದ ರೈಟ್ ಟೈಮ್ ಫಾರ್ ಡೂಯಿಂಗ್ ಸಮಥಿಂಗ್ ಸೊ ಸಮ್ ಸೇಡ್ಸ್ ದಟ್ ಯು ಹ್ಯಾವ್ ಟು ಪ್ರಿಪೇರ್ ಟೈಮ್ ಟೇಬಲ್ ದೆನ್ ಅದರ್ ಸೇಸ್ ದಟ್ ನೋ ನೋ ವಿ ಕಾಂಟ್ ಪ್ರಿಪೇರ್ ಅ ಟೈಮ್ ಟೇಬಲ್ ವಿ ಕಾಂಟ್ ಫಾಲೋ ದಟ್ ಟೈಮ್ ಟೇಬಲ್ ಸ್ಟ್ರಿಕ್ಟ್ಲಿ ಬಿಕಾಸ್ ದೇರ್ ಮೇ ಬಿ ಸಮ್ ಅರ್ಜೆನ್ಸಿ ಬಿಕಾಸ್ ವಿ ಕಾಂಟ್ ಫಾಲೋ ದಟ್ ಟೈಮ್ ಟೇಬಲ್ ಸೊ ದಿಸ್ ಸೇಡ್ ದಟ್ ವಿ ಕಾಂಟ್ ಡಿಸೈಡ್ ಇನ್ ಅಡ್ವಾನ್ಸ್ ವಾಟ್ ಈಸ್ ದ ರೈಟ್ ಟೈಮ್ ಟು ಡೂ ಸಮಥಿಂಗ್ ನೋಡ್ರಿ ಇನ್ನು ಕೆಲವರು ಏನು ಹೇಳ್ತಾರಂತಂದ್ರೆ ಇಲ್ಲ ಅದು ತಪ್ಪಾಗಿದೆ ಆ ಉತ್ತರ ಯಾಕಂತಂದ್ರೆ ವೇಳಾಪಟ್ಟಿ ಹಾಕ್ಕೊಂಡು ನಾವೇನಾದರೂ ಕೆಲಸಗಳನ್ನು ಪ್ರಾರಂಭ ಮಾಡೋದನ್ನು ಮಾಡಿದ್ವಿ ಅಂತಂದರೆ ಏನಾಗುತ್ತೆ ಅಂದರೆ ನಾವು ಮೊದಲನೇ ವಿಚಾರ ಮಾಡೋಕ್ಕಾಗೋದಿಲ್ಲ ಇನ್ನು ಮುಂದೆ ಏನಾಗುತ್ತಪ್ಪ ಜೀವನದೊಳಗೆ ಅಂಥೇಳಿ ನಾವು ಆ ವೇಳಾಪಟ್ಟಿ ಹಾಕ್ಕೊಂಡು ನಮ್ಗೆ ಉತ್ತರಗಳನ್ನು ಸಿಗಾಕ ಸರಿ ಇಲ್ಲ ಅದು ಅಂಥೇಳಿ ರಾಜನಿಗೆ ಹೇಳ್ತಾರೆ ನಾವು ವೇಳಾಪಟ್ಟಿ ಪ್ರಕಾರ ಹೋಗಾಕ ಅದು ಸಾಧ್ಯವಿಲ್ಲ ಅಂಥೇಳಿ ಹೇಳ್ತಾರೆ ಯಾಕಂತಂದ್ರೆ ವೇಳಾಪಟ್ಟಿ ಒಳಗೆ ನಾವೇನೋ ಒಂದು ಕಾರ್ಯವನ್ನು ಮಾಡ್ಬೇಕಂತಿರ್ತೀವಿ ಆದರೆ ಆ ಕ್ಷಣಕ್ಕೆ ಇನ್ನು ಬೇರೆ ಯಾವುದೋ ಅರ್ಜೆಂಟ್ ಒಳಗೆ ಒಂದು ಕೆಲಸ ಬಂದಿರುತ್ತೆ ನಾವು ಹಾಕ್ಕೊಂಡಿರುವಂಥ ವೇಳಾಪಟ್ಟಿ ಒಳಗಿರುವಂಥ ಕಾರ್ಯವನ್ನು ಬಿಟ್ಟು ಇನ್ನು ಬೇರೆ ಒಂದು ಕಾರ್ಯವನ್ನು ಮಾಡಬೇಕಾಗತ್ತೆ ಸೊ ಹಾಗಾಗಿ ಅಡ್ವಾನ್ಸ್ ಒಳಗೆ ನಾವು ಯಾವ್ದು ಕೆಲಸ ಮಾಡ್ಬೇಕಂಥೇಳಿ ಎಂದಿಗೂ ಡಿಸೈಡ್ ಮಾಡೋಕ್ಕೆ ಆಗೋದಿಲ್ಲ ಅಂಥೇಳಿ ಹೇಳ್ತಾರೆ The king should do whatever seemed necessary at that time. So here they say that the king should do whatever necessary to him at that situation, at that present moment, at that time. ನೋಡ್ರಿ ಅವ್ರು ಏನೇ ಹೇಳ್ತಾರೆ ಅಂತಂದ್ರೆ ವೇಳಾಪಟ್ಟಿಯನ್ನು ಪಾಲಿಸಬಾರ್ದು ರಾಜನ ಆ ಕ್ಷಣಕ್ಕೆ ಆ ಸಮಯಕ್ಕೆ ಅವನಿಗೇನು ಸರಿ ಅನ್ನಿಸ್ತದ ಆ ಕಾರ್ಯವನ್ನು ಆ ಕೆಲಸವನ್ನು ಮಾಡಬೇಕು ಅಂತ ಹೇಳ್ತಾರೆ Yet others said that the king needed a council of wise men who would help him act at the proper time. See, again some wise men, they said that no, there should not be any timetable and there should not be any kind of advance or there should not be anything or there should not be a thing which the king has to act according to the time. But the king has to have a council of members. So a council of wise men who would help the king to decide what he has to do at that present moment. Notary. ಇನ್ನು ಕೆಲವ್ರು ಏನಂತಾರೆ ಅಂತಂದರೆ ಆ ವೇಳಾಪಟ್ಟಿನೂ ಸರಿ ಇಲ್ಲ ಇನ್ನು ರಾಜ ಆ ಸಮಯಕ್ಕೆ ಏನು ಮಾಡಬೇಕು ಕೆಲಸ ಅನ್ನೋದು ಅದನ್ನೂ ಸರಿ ಇಲ್ಲ ರಾಜನಿಗೆ ಮೊದಲನೇ ಪ್ರಶ್ನೆ ಉತ್ತರ ಸಿಗಬೇಕಂತಂದ್ರೆ ರಾಜ ಏನು ಮಾಡಬೇಕಂದ್ರೆ ಕೌನ್ಸಿಲ್ ಆಫ್ ವೈಸ್ ಮೆನ್ ವೈಸ್ ಮೆನ್ಗಳ ಒಂದು ಗುಂಪನ್ನು ಸೇರಿಸಬೇಕು ಆ ವೈಸ್ ಮೆನ್ ಏನು ಹೇಳ್ತಾರಲ್ಲ ಯಾವುದು ಸಮಯ ಸರಿಯಾಗಿದೆ ಆ ಸಮಯಕ್ಕೆ ಅವರು ಆ ಕೆಲಸವನ್ನು ಮಾಡಂತ ಹೇಳ್ತಾರೆ ರಾಜ ಆ ಕೌನ್ಸಿಲ್ ಆಫ್ ವೈಸ್ ಮೆನ್ ಮಾತುಗಳನ್ನು ಕೇಳಿ ಅದೇ ರೀತಿ ಆ್ಯಕ್ಟ್ ಮಾಡಬೇಕು ಅಂಥೇಳಿ ಹೇಳ್ತಾರೆ But then others said that there were some things which could be urgent. See, but then some says that no, how can you say that? There may be some urgency, a situation may arise where the king has to leave the council of wise men. The king has to leave his whatever he wants to, he has decided to do at that time and the king has to
ಲೀವ್ ಹಿಸ್ ಟೈಮ್ ಟೇಬಲ್ ಆಲ್ಸೋ. ನೋಡಿರಿ, ಇನ್ನು ಕೆಲವರು ಬಂದು ಏನು ಹೇಳ್ತಾರಂತಂದ್ರೆ, ಕೆಲವೊಮ್ಮೆ ಯಾವಾಗಾದರೂ ಅರ್ಜೆನ್ಸಿ ಇತ್ತಂದ್ರೆ ಜೀವನದೊಳಗೆ, ಅವಾಗ ರಾಜ ತನ್ನ ಟೈಮ್ ಟೇಬಲನ್ನು ಬಿಡಬೇಕಾಗುತ್ತೆ, ಕೌನ್ಸಿಲ್ ಆಫ್ ವೈಸ್ ಮೆನ್ ಅವ್ರ ಮಾತುಗಳನ್ನು ಕೇಳೋದು ಬಿಡಬೇಕಾಗುತ್ತೆ, ತನ್ನಷ್ಟಕ್ಕೆ ತಾನು ಆ ಒಂದು ನಿರ್ಧಾರವನ್ನು ತಗೋಬೇಕಾಗುತ್ತೆ, ಅವಾಗ ಏನು ಕೆಲಸ ಮಾಡಬೇಕಂಥೇಳಿ ಅಂಥೇಳಿ ಹೇಳ್ತಾರೆ. ದೀಸ್ ಥಿಂಗ್ಸ್ ಕುಡ್ ನಾಟ್ ವೇಟ್ ಫಾರ್ ದ ಡಿಸಿಷನ್ ಆಫ್ ದ ಕೌನ್ಸಿಲ್. ಇನ್ ಆರ್ಡರ್ ಟು ಡಿಸೈಡ್ ದ ರೈಟ್ ಟೈಮ್ ಫಾರ್ ಡೂಯಿಂಗ್ ಸಮ್ಥಿಂಗ್, ಇಟ್ ಈಸ್ ನೆಸೆಸರಿ ಟು ಲುಕ್ ಇನ್ ಟು ದ ಫ್ಯೂಚರ್ ಆ್ಯಂಡ್ ಓನ್ಲಿ ಮೆಜಿಷಿಯನ್ಸ್ ಕ್ಯಾನ್ ಡೂ ದಟ್. ದ ಕಿಂಗ್ ದೇರ್ ಫೋರ್ ವುಡ್ ಹ್ಯಾವ್ ಟು ಗೋ ಟು ಮೆಜಿಷಿಯನ್ಸ್. ಸಿ ನಾವ್ ಸಮ್ ಅದರ್ ಸೇಸ್ ದ ಡಿಫ್ರೆಂಟ್ ಆನ್ಸರ್ ಟು ಹಿಸ್ ಕ್ವೆಶನ್, ವಾಟ್ ಈಸ್ ದಟ್? ಲೆಟ್ ಅಸ್ ಸಿ. ದೀಸ್ ಥಿಂಗ್ಸ್ ಕುಡ್ ನಾಟ್ ವೇಟ್ ಫಾರ್ ದ ಡಿಸಿಷನ್ ಆಫ್ ದ ಕೌನ್ಸಿಲ್. ಸೊ ಸಮ್ ಸೇಸ್ ದಟ್ ಕಿಂಗ್ ಶುಡ್ ಹ್ಯಾವ್ ಅ ಕೌನ್ಸಿಲ್ ಆಫ್ ವೈಸ್ ಮೆನ್, ದೆನ್ ಸಮ್ ಸೇಸ್ ದಟ್ ಅ ಕಿಂಗ್ ಶುಡ್ ನಾಟ್ ಲಿಸನ್ ಟು ದ ಕೌನ್ಸಿಲ್ ವೈಸ್ ಕೌನ್ಸಿಲ್ ಆಫ್ ವೈಸ್ ಮೆನ್ ಬಿಕಾಸ್ ಹಿ ಶುಡ್ ನಾಟ್ ವೇಟ್ ಫಾರ್ ದೆಮ್, ಹಿ ಶುಡ್ ನಾಟ್ ವೇಟ್ ಫಾರ್ ದ ಡಿಸಿಷನ್ ಆಫ್ ದ ಕೌನ್ಸಿಲ್ ಆಫ್ ವೈಸ್ ಮೆನ್. ರಾಜನಿಗೆ ಹೇಳ್ತಾರೆ, ರಾಜ ಆ ಕೌನ್ಸಿಲ್ ಆಫ್ ವೈಸ್ ಮೆನ್ ಏನಿದೆ ಅಲ್ಲ, ಸೊ ಅವ್ರ ಮಾತುಗಳನ್ನು ಅವ್ರ ಡಿಸಿಷನನ್ನು ಅವ್ರ ನಿರ್ಧಾರಕ್ಕೆ ಒಳಗೊಡಬಾರ್ದು, ರಾಜ ತನ್ನದೇ ಆದ ನಿರ್ಧಾರವನ್ನು ಮಾಡಬೇಕು ಅಂಥೇಳಿ ಹೇಳ್ತಾರೆ. ಇನ್ ಆರ್ಡರ್ ಟು ಡಿಸೈಡ್ ದ ರೈಟ್ ಟೈಮ್ ಫಾರ್ ಡೂಯಿಂಗ್ ಸಮ್ಥಿಂಗ್, ಇಟ್ ಈಸ್ ನೆಸೆಸರಿ ಟು ಲುಕ್ ಇನ್ ಟು ದ ಫ್ಯೂಚರ್. ಸೊ ಸಮ್ ಸೇಸ್ ದಟ್ ಇಫ್ ಯು ವಾಂಟ್ ಟು ನೋ ವಾಟ್ ಈಸ್ ದ ರೈಟ್ ಟೈಮ್ ಟು ಡೂ ಸಮ್ಥಿಂಗ್, ದೆನ್ ಯು ಶುಡ್ ನೋ ದ ಫ್ಯೂಚರ್. ಯು ಶುಡ್ ಹ್ಯಾವ್ ಅನ್ ಐಡಿಯಾ ಆಫ್ ಫ್ಯೂಚರ್, ವಾಟ್ ವಿಲ್ ಬಿ ಹ್ಯಾಪನ್ ಇನ್ ಯೋರ್ ಫ್ಯೂಚರ್. ನೋಡ್ರಿ, ಕೆಲವ್ರು ಏನಂತಾರಂತಂದ್ರೆ, ಇನ್ನು ರಾಜನಿಗೆ ಯಾವುದು ಸರಿಯಾದ ಸಮಯ ಯಾವುದೇ ಒಂದು ಕೆಲಸವನ್ನು ಪ್ರಾರಂಭ ಮಾಡಬೇಕಂತಂದ್ರೆ ಗೊತ್ತಾಗಬೇಕಂದ್ರೆ ರಾಜ ಏನು ಮಾಡಬೇಕು, ರಾಜನಿಗೆ ಭವಿಷ್ಯ ಗೊತ್ತಿರಬೇಕು. ಭವಿಷ್ಯದೊಳಗೆ ಏನಾಗುತ್ತೆ ಯಾವ ಸಮಯಕ್ಕೆ ಅದನ್ನೆಲ್ಲ ಗೊತ್ತಿದ್ದಾಗ ಮಾತ್ರನೇ ರಾಜ ಸರಿಯಾದ ಸಮಯದೊಳಗೆ ಸರಿಯಾದ ಕೆಲಸವನ್ನು ಮಾಡಬಲ್ಲ ಅಂಥೇಳಿ ಹೇಳ್ತಾರೆ. ಆ್ಯಂಡ್ ಓನ್ಲಿ ಮೆಜಿಷಿಯನ್ಸ್ ಕುಡ್ ಡೂ ದ್ಯಾಟ್. ಸಿ ಹೌ ಸಿಲ್ ಇಟ್ ಈಸ್. ಸಮ್ ಸೇಸ್ ದಟ್ ಓನ್ಲಿ ಮೆಜಿಷಿಯನ್ಸ್ ಕ್ಯಾನ್ ಡೂ ದ್ಯಾಟ್, ಓನ್ಲಿ ಮೆಜಿಷಿಯನ್ಸ್ ಕ್ಯಾನ್ ನೋ ದ ಫ್ಯೂಚರ್. ನೋಡಿ, ಕೆಲವರು ಏನು ಹೇಳ್ತಾರೆ, ಮಾಟಗಾರರು ಯಾರದಾರಲ್ಲ ಮೆಜಿಷಿಯನ್ಸ್, ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಭವಿಷ್ಯ ಏನಿದೆ ಅಂಥೇಳಿ. ಸೊ ಹಾಗಾಗಿ ರಾಜ ಆ ಮಾಟಗಾರರ ಕಡೆ ಹೋಗ್ಬೇಕು ಅಂತ ಹೇಳ್ತಾರೆ. ದ ಕಿಂಗ್ ದೇರ್ ಫೋರ್ ವುಡ್ ಹ್ಯಾವ್ ಟು ಗೋ ಟು ಮೆಜಿಷಿಯನ್ಸ್. ಸೊ ಸಮ್ ಸೇಸ್ ದಟ್ ದೇರ್ ಫೋರ್ ಟು ನೋ ಹಿಸ್ ಫ್ಯೂಚರ್ ಟು ಡೂ ದ ವರ್ಕ್ ಅಟ್ ಅ ರೈಟ್ ಟೈಮ್, ದ ಕಿಂಗ್ ಹ್ಯಾಸ್ ಟು ನೋ ದ ಫ್ಯೂಚರ್ ಆ್ಯಂಡ್ ಹಿ ಹ್ಯಾಸ್ ಟು ಗೋ ಟು ಮೆಜಿಷಿಯನ್ಸ್. ನೋಡ್ರಿ, ಹಾಗಾಗಿ ರಾಜ ಏನು ಮಾಡ್ಬೇಕಂತಂದ್ರೆ ಮೆಜಿಷಿಯನ್ಸ್ ಕಡೆ ಹೋಗ್ಬೇಕು, ಮಾಟಗಾರರ ಕಡೆ ಹೋಗಿ ತನ್ನ ಭವಿಷ್ಯವನ್ನು ತಿಳ್ಕೊಂಡು ಅದ್ರ ಪ್ರಕಾರನೇ ಅವ ಆ್ಯಕ್ಟ್ ಮಾಡ್ಬೇಕು, ಕಾರ್ಯವನ್ನು ಮಾಡ್ಬೇಕು ಅಂಥೇಳಿ ಹೇಳ್ತಾರೆ. ಇನ್ ದರ್ ಆನ್ಸರ್ಸ್ ಟು ದ ಸೆಕೆಂಡ್ ಕ್ವೆಶನ್, ಸಮ್ ಸೇಡ್ ದಟ್ ದ ಪೀಪಲ್ ಮೋಸ್ಟ್ ನೆಸೆಸರಿ ಟು ದ ಕಿಂಗ್ ವೇರ್ ಹೀಸ್ ಕೌನ್ಸಿಲರ್ಸ್ ಆ್ಯಂಡ್ ಅದರ್ಸ್ ಸೇಡ್ ಪ್ರೀಸ್ಟ್. ಸಿ ನಾವು what happens means the second question, who is the most important person, okay, whom should a king listen to? For that question some says that a king should listen to the counselors, so a king should listen to his courtiers. Some says that a king should listen to priests. ನೋಡ್ರಿ, ಏನಾಗುತ್ತಂದ್ರೆ ರಾಜನಂದ ಎರಡನೇ ಪ್ರಶ್ನೆ ಏನಿದೆ, ರಾಜ ಯಾರ ಮಾತುಗಳನ್ನು ಕೇಳಬೇಕು, ಯಾರನ್ನು ಮಹತ್ವವನ್ನು ಕೊಡಬೇಕಂತಿದೆಯಲ್ಲ, ಸೊ ಅದಕ್ಕೆ ಒಂದು ಉತ್ತರವನ್ನು ಕೊಡ್ತಾರೆ. ಕೆಲವರು ಏನು ಹೇಳ್ತಾರಂತಂದ್ರೆ, ರಾಜನಾದವನು ತನ್ನ ಕೌನ್ಸಿಲರ್ಸನ್ನು, ತನ್ನ ಸಭಾಪತಿಗಳನ್ನು, ತನ್ನ ಕೋರ್ಟಿಯರ್ಸನ್ನು ಅವ್ರ ಮಾತುಗಳನ್ನು ಕೇಳಬೇಕು, ಅವ್ರನ್ನ ಮಹತ್ವವನ್ನು ಕೊಡಬೇಕಂತ ಹೇಳ್ತಾರೆ. ಇನ್ನು ಕೆಲವರು ಏನು ಹೇಳ್ತಾರಂತಂದ್ರೆ, ಧರ್ಮದ ಪ್ರೀಸ್ಟ್ಗಳೇನದಾರಲ್ಲ, ಸೊ ಪಂಡಿತಗಳ, ಸೊ ಪೂಜಾರಿಗಳ ಅವ್ರ ಮಾತುಗಳನ್ನು ರಾಜ ಕೇಳಬೇಕು ಅಂತ ಹೇಳ್ತಾರೆ. ಅ ಫ್ಯೂ ಅದರ್ಸ್ ಚೂಸ್ ಡಾಕ್ಟರ್, ದೆನ್ ಸಮ್ ಸೇಸ್ ದಟ್ ನೋ ನೋ ಅ ಕಿಂಗ್ ಶುಡ್ ಲಿಸನ್ ಟು ದ ಡಾಕ್ಟರ್ಸ್. ಇನ್ನು ಕೆಲವರು ಏನು ಹೇಳ್ತಾರಂತಂದ್ರೆ, ಅತಿ ಪ್ರಮುಖವಾಗಿರುವಂಥ ವ್ಯಕ್ತಿ ಯಾರಂತಂದ್ರೆ ಡಾಕ್ಟರ್ಸ್, ಸೊ ಆ ಡಾಕ್ಟರ್ಸ್ ಮಾತುಗಳನ್ನು ರಾಜ ಕೇಳಬೇಕು ಅಂತ ಹೇಳ್ತಾರೆ. ಆ್ಯಂಡ್ ಎಟ್ ಅದರ್ಸ್ ಸೇಡ್ ದಟ್ ಹಿ ಸೋಲ್ಜರ್ಸ್ ವೇರ್ ದ ಮೋಸ್ಟ್ ನೆಸೆಸರಿ, ಆ್ಯಂಡ್ ಅದರ್ಸ್ ಸೇಸ್ ದಟ್ ನೋ ನೋ ಅ ಕಿಂಗ್ ಶುಡ್ ನಾಟ್ ಲಿಸನ್ ಟು ದ ಕೌನ್ಸಿಲರ್ಸ್, ನಾಟ್ ಟು ದ ಪ್ರೀಸ್ಟ್ ಆ್ಯಂಡ್ ಇವನ್ ನಾಟ್ ಟು ದ ಡಾಕ್ಟರ್ಸ್. ಅ ಕಿಂಗ್ ಶುಡ್ ಗಿವ್ ಇಂಪಾರ್ಟೆನ್ಸ್ ಆ್ಯಂಡ್ ಹಿ ಶುಡ್ ಲಿಸನ್ ಟು ದ ಸೋಲ್ಜರ್ಸ್ ಬಿಕಾಸ್ ದೇ ಆರ್ ವೆರಿ ನೆಸೆಸರಿ ಟು ರೂಲ್ ಅ ಕಿಂಗ್ಡಮ್. ನೋಡ್ರಿ, ನಾವು ರಾಜ್ಯದೊಳಗೆ ನಮ್ಮ ರಾಜ್ಯದ ರಕ್ಷಣೆಯನ್ನು ಮಾಡಬೇಕಂತಂದ್ರೆ ಯಾರನ್ನ ಅಲ್ಲಿ ಮಹತ್ವದ ಪಾತ್ರವನ್ನು ನಿರ್ವಹಿಸ್ತಾರಂತಂದ್ರೆ ನಮ್ಮ ಸೋಲ್ಜರ್ಸ್. ಸೊ ಆ ರಾಜನಾದವನು ತನ್ನ ಸೋಲ್ಜರ್ಸ್ದು ಮಾತುಗಳನ್ನು ಕೇಳಬೇಕು, ಅವನನ್ನು ಅವರು ಮಹತ್ವವನ್ನು ಕೊಡಬೇಕು ಅಂಥೇಳಿ ಹೇಳ್ತಾರೆ. ಟು ದ ಥರ್ಡ್ ಕ್ವೆಶನ್, ಸಮ್ ಸೇಡ್ ಅಟ್ಯಾಕ್, ಅದರ್ ಚೂಸ್ ಫೈಟ್ ಆ್ಯಂಡ್ ಎಟ್ ಅದರ್ಸ್ ರಿಲಿಜಿಯಸ್ ವರ್ಷಿಪ್. ನೋಡಿ,
So the third question, what is the important thing in a king's life to do? ಮೂರನೇ ಪ್ರಶ್ನೆ ಏನಿದೆ ಅಂತಂದರೆ, ರಾಜನ ಜೀವನದೊಳಗೆ ಅತಿ ಮಹತ್ವವಾಗಿರುವಂಥ ಕೆಲಸ ಯಾವುದು, ಯಾವ ಕೆಲಸ ರಾಜ ಮಾಡಬೇಕಂದಾಗ ಅದಕ್ಕೆ ಉತ್ತರ ಹೆಂಗೆ ಕೊಡ್ತಾರೆ ನೋಡ್ರಿ. ಸಮ್ ಸೇಡ್ ಅಟ್ಯಾಕ್, ಅದರ್ ಸೇಡ್ ಫೈಟ್ ಆ್ಯಂಡ್ ಡೆತ್, ಅದರ್ ಚೂಸ್ ರಿಲಿಜಿಯಸ್ ವರ್ಷಿಪ್. ಸೊ ಸಮ್ ಸೇಸ್ ದಟ್ ದ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಫಾರ್ ಅ ಕಿಂಗ್ ಟು ಡೂ ಈಸ್ ಟು ಅಟ್ಯಾಕ್ ಆನ್ ಅದರ್ ಕಿಂಗ್ಡಮ್, ಟು ಫೈಟ್ ವಿತ್ ಅದರ್ ಕಿಂಗ್ಸ್. ಆ್ಯಂಡ್ ದೆನ್ ಸಮ್ ಸೇಸ್ ಅ ಕಿಂಗ್ ಶುಡ್ ಹ್ಯಾವ್ ಅ ರಿಲಿಜಿಯಸ್ ವರ್ಷಿಪ್. ನೋಡ್ರಿ, ಕೆಲವರು ಏನು ಹೇಳ್ತಾರೆ ಅಂತಂದರೆ, ಅತಿ ಮಹತ್ವವಾಗಿರುವಂಥ ಕೆಲಸ ರಾಜ ಮಾಡುವಂಥದ್ದು ಅದು ಏನಂತಂದರೆ, ಸೊ ರಾಜ ಯುದ್ಧ ಮಾಡಬೇಕು, ರಾಜ ಆಕ್ರಮಣ ಮಾಡಬೇಕು, ರಾಜನಾದವನು ರಿಲಿಜಿಯಸ್ ವರ್ಷಿಪ್ಪನ್ನು ಮಾಡಬೇಕು ಅಂಥೇಳಿ ಮೂರು ಆ ಪ್ರಶ್ನೆಗೆ ಮೂರು ಬೇರೆ ಬೇರೆ ಆಗಿರುವಂಥ ಉತ್ತರಗಳನ್ನು ಸಿಗ್ತಾವು ರಾಜನಿಗೆ. ಸೊ ಹಾಗಾಗಿ ಇನ್ನು ರಾಜ ಏನು ಮಾಡ್ತಾನ ಅನ್ನೋದನ್ನು ನೋಡೋಣ. ಆ್ಯಸ್ ದ ಆನ್ಸರ್ಸ್ ಟು ಹೀಸ್ ಕ್ವೆಶನ್ಸ್ ವೇರ್ ಸೋ ಡಿಫ್ರೆಂಟ್, ದ ಕಿಂಗ್ ವಾಸ್ ನಾಟ್ ಸ್ಯಾಟಿಸ್ಫೈಡ್. ಸಿ, ನಾವು ಕಿಂಗ್ ಲಿಸನ್ ಟು ದ ಆಲ್ ವೈಸ್ ಮೆನ್ ವಾಟ್ ಎವರ್ ದೇ ಹ್ಯಾವ್ ಆನ್ಸರ್ಡ್. ಸೊ ವೆನ್ ಹಿ ಹರ್ಡ್ ದೋಸ್ ಆನ್ಸರ್ಸ್, ಸೊ ಹೀ ವಾಸ್ ನಾಟ್ ಸ್ಯಾಟಿಸ್ಫೈಡ್ ಆ್ಯಂಡ್ ಹೀ ಸೇಡ್ ದಟ್ ಆಲ್ ದ ಆನ್ಸರ್ಸ್ ಆರ್ ಡಿಫ್ರೆಂಟ್. ನೋಡ್ರಿ, ರಾಜ ಎಲ್ಲ ಬುದ್ಧಿವಂತರು ಬಂದವರು ಯಾರ್ಯಾರು ಬಂದಿರ್ತಾರಲ್ಲ, ಅವ್ರ ಮಾತುಗಳನ್ನು ಅವ್ರ ಉತ್ತರಗಳನ್ನು ಕೇಳ್ತಾರೆ. ಕೇಳಿದ ನಂತರ ರಾಜನಿಗೆ ಸಂತೋಷ ಸಿಗೋದಿಲ್ಲ, ತೃಪ್ತಿ ಸಿಗೋದಿಲ್ಲ. ಸೊ ರಾಜ ಅನ್ಕೊಂತಾರೆ, ನನ್ನ ಮೂರು ಪ್ರಶ್ನೆಗಳಿಗೆ ಅವರು ಬೇರೆ ಬೇರೆ ಆಗಿರುವಂಥ ಭಿನ್ನವಾಗಿರುವಂಥ ಉತ್ತರಗಳನ್ನು ಕೊಡ್ತಾ ಇದ್ದಾರಲ್ಲಪ್ಪ ಅಂಥೇಳಿ ಅನ್ಕೋತಾರೆ. ಹಿ ಡಿಸೈಡೆಡ್ ಟು ಸೀಕ್ ದ ಅಡ್ವೈಸ್ ಆಫ್ ಅ ಸರ್ಟನ್ ಹರ್ಮಿಟ್ ಹೂ ವಾಸ್ ವೈಡ್ಲಿ ನೋನ್ ಫಾರ್ ಹಿಸ್ ವಿಸ್ಡಮ್. ದೆನ್ ಎಟ್ ಲಾಸ್ಟ್ ದಟ್ ಕಿಂಗ್ ಹಿ ಡಿಸೈಡ್ಸ್ ಟು meet the hermit and he decides to take the advice of that hermit and he says that I want to know answers from that wise ಹರ್ಮಿಟ್. ನೋಡ್ರಿ, ಏನಾಗತ್ತಂದ್ರೆ ರಾಜ ಇನ್ನು ಬೇಜಾರಾಗ್ಬಿಡ್ತಾನೆ, ಏನಪ್ಪ ನನ್ನ ಮೂರು ಪ್ರಶ್ನೆಗಳಿಗೆ ಭಿನ್ನ ಭಿನ್ನವಾಗಿರುವಂಥ ಉತ್ತರಗಳನ್ನು ಸಿಗ್ತಾ ಇದ್ದಾವಲ್ಲ, ಯಾವ ಉತ್ತರ ಸರಿ ಇದೆ ಅಂಥೇಳಿ ನನಗೆ ಗೊತ್ತಾ ಆಗ್ತಾ ಇಲ್ಲ. ಸೊ ಹಾಗಾಗಿ ರಾಜ ಏನು ಅನ್ಕೊಂತಾನಂತಂದ್ರೆ, ನಾನು ಒಂದು ಹರ್ಮಿಟ್, ನಾನು ಒಂದು ಸನ್ಯಾಸಿ ಕಡೆ ಹೋಗಿ ಅವನ ಬುದ್ಧಿಯಲ್ಲಿಂತ್ರ ಸೊ ಆ ಮೂರು ಪ್ರಶ್ನೆಗಳ ಉತ್ತರವನ್ನು ಕಂಡುಹಿಡಿಬೇಕು ಅಂಥೇಳಿ ರಾಜ ಅನ್ಕೋತಾರೆ. ಹಾಗಾದ್ರೆ ರಾಜ ಏನು ಮಾಡ್ತಾನೆ ಆ ಹರ್ಮಿಟ್ ಕಡೆ ಹೋಗಾಕ ಅನ್ನೋದನ್ನು ನಾವು ನೋಡೋಣಂತ. The king put on ordinary clothes and went to meet the hermit. Before he reached the hermit's hut, the king left his horse with his bodyguard and went alone. See, the king put on ordinary clothes. So now the king has disguised from a king to a common man. So he put his ordinary clothes. So he didn't wear the clothes of a king. Nodri. ರಾಜ ತನ್ನ ಸಾಮಾನ್ಯ ಮನುಷ್ಯನಂಗೆ ಡಿಸ್ಗೈಸ್ ಆಗಿ ವೇಷ ಬದಲಿ ಮಾಡಿ ಹೋಗ್ತಾನೆ. ತನ್ನ ರಾಜನ ಆ ಒಂದು ಬಟ್ಟೆಗಳನ್ನು ಬಿಟ್ಟು ಸಾಧಾರಣವಾಗಿರುವಂಥ ಬಟ್ಟೆಗಳನ್ನು ಧರಿಸಿ ಆ ಹರ್ಮಿಟ್ ಕಡೆ ಹೋಗ್ತಾನೆ. ಆ್ಯಂಡ್ ವೆನ್ ಟು ಮೀಟ್ ದ ಹರ್ಮಿಟ್ ಆ್ಯಂಡ್ ಹಿ ಮೂವ್ಸ್ ಟು ಮೀಟ್ ದಟ್ ಹರ್ಮಿಟ್. ಹರ್ಮಿಟ್ ಕಡೆ ಹೋಗಿ ಆ ಸನ್ಯಾಸಿ ಕಡೆ ಹೋಗ್ತಾನೆ ಅವನನ್ನು ಮಾತನಾಡಕ್ಕೆ. ಬಿಫೋರ್ ಹಿ ರೀಚ್ಡ್ ದ ಹರ್ಮಿಟ್ಸ್ ಹಟ್ The king left his horse with his bodyguard and went alone. See, before that king, he reached hermit's hut. So what he made, at a little distance, he left his horse and his bodyguards there and he went alone to meet that hermit. ಇನ್ನೇನಾಗತ್ತಂದ್ರೆ ಆ ಸನ್ಯಾಸಿ ಕಡೆ ಭೇಟಿಯಾಗಕ್ಕೆ ಮಾತನಾಡಕ್ಕೆ ರಾಜ ಸ್ವಲ್ಪ ದೂರದಲ್ಲಿ ತನ್ನ ಕುದುರೆ ಮತ್ತು ತನ್ನ ಬಾಡಿಗಾರ್ಡ್ಸನ್ನು ಅಲ್ಲೇ ಬಿಟ್ಟು ತಾನು ಒಬ್ಬನೇ ಆ ಹರ್ಮಿಟ್ ಕಡೆ ಹೋಗಿ ಮಾತನಾಡಬೇಕಂತಿರ್ತಾನೆ. ತಾವು ಒಬ್ಬನೇ ಆ ಹರ್ಮಿಟಿನ ಮನೆಗೆ ಹೋಗ್ತಾನೆ, ಅವನ ಗುಡಿಸಲೆಗೆ ಹೋಗ್ತಾನವ. ದ ಕಿಂಗ್ ವೆಂಟ್ ಅಪ್ ಟು ಹರ್ಮಿಟ್ ಆ್ಯಂಡ್ ಸೇಡ್ ಐ ಹ್ಯಾವ್ ಕಮ್ ಟು ಯು ವೈಸ್ ಹರ್ಮಿಟ್ ಟು ಆಸ್ಕ್ ಯು ಟು ಆನ್ಸರ್ ತ್ರೀ ಕ್ವೆಶನ್ಸ್ ಆ್ಯಂಡ್ ಹಿ ರಿಪೀಟೆಡ್ ದ ಕ್ವೆಶನ್ಸ್. ಸಿ, ನಾವ್ ದಟ್ ಕಿಂಗ್ ಸೇಡ್ ಟು ಹರ್ಮಿಟ್ ಐ ಹ್ಯಾಮ್ ಹಿಯರ್ ಹರ್ಮಿಟ್ ಟು ನೋ ಮೈ ಆನ್ಸರ್ಸ್ ಟು ಮೈ ತ್ರೀ ಕ್ವೆಶನ್ಸ್. ಸೊ ಯು ಪ್ಲೀಸ್ ಗಿವ್ ಮೀ ಆನ್ಸರ್ಸ್ ಟು ಮೈ ತ್ರೀ ಕ್ವೆಶನ್ಸ್. ನೋಡ್ರಿ, ರಾಜ ಆ ಸನ್ಯಾಸಿ ಕಡೆ ಹೋಗಿ ಹೇಳ್ತಾನೆ, ನಾನು ಇಲ್ಲಿ ಬಂದಿದ್ದು ನನ್ನ ಮೂರು ಪ್ರಶ್ನೆಗಳ ಉತ್ತರವನ್ನು ಕೊಂಡ್ಕೊಳ್ಳೋಕೆ. ಸೊ ಹಾಗಾಗಿ ನನ್ನ ಮೂರು ಪ್ರಶ್ನೆಗಳ ಉತ್ತರಗಳನ್ನು ಕೊಡ್ರಿ ಅಂಥೇಳಿ ತನ್ನ ಮೂರು ಪ್ರಶ್ನೆ ಯಾವ್ಯಾವ ಅದಾವು ಅದನ್ನು ಅವ್ರಿಗೆ ಹೇಳ್ತಾರೆ. ಸೊ ಹಿ ಡಿಸ್ಕ್ರೈಬ್ಸ್ ಹಿ ಟೆಲ್ಸ್ ಈಸ್ ತ್ರೀ ಕ್ವೆಶನ್ಸ್. ಸೊ ವಾಟ್ ಹ್ಯಾಪನ್ಸ್ ಮೀನ್ಸ್ ಹಿಯರ್ ಆಸ್ ದ ಕಿಂಗ್ came near the hermit's hut, he saw the hermit digging the ground in front of his hut. He greeted the king and continued digging. So, now here, what happens means,
when that hermit he was there, so he was doing something, and king left his horse and bodyguard at a little distance, and he alone went to that hut to meet hermit. Then what happens? Let us see. As the king came near the hermit's hut and said, he saw hermit digging the ground in front of his hut. So when the king reached the hermit's hut, he saw that hermit is doing something. Hermit is digging the ground. He greeted the king and continued digging. So that hermit, he greeted the king and he continued his digging. Notary. ಆ ಕುದುರೆಯನ್ನು ಬಿಟ್ಟು ತನ್ನ ಬಾಡಿಗಾರ್ಡ್ಗಳನ್ನು ಬಿಟ್ಟು ತಾವೊಬ್ಬನೇ ಹರ್ಮಿಟ್ ಮೀಟ್ ಆಗ್ಬೇಕಂಥೇಳಿ ಅವನ ಗುಡಿಸ್ಕಡೆ ಬರ್ತಾನಲ್ಲ, ಅವಾಗ ಏನಾಗುತ್ತಂತಂದ್ರೆ ರಾಜ ಆ ಹರ್ಮಿಟನ್ನು ನೋಡ್ತಾನೆ. ಆ ಹರ್ಮಿಟ್ ಕೆಲಸ ಮಾಡ್ತಿರ್ತಾರೆ, ಏನು ಕೆಲಸ ಮಾಡ್ತಿರ್ತಾರೆ ಅಂತಂದ್ರೆ ಭೂಮಿಯನ್ನು ಡಿಗ್ ಮಾಡ್ತಾ ಇರ್ತಾರೆ. ಸೊ ಆ ರಾಜನನ್ನು ನೋಡಿ ರಾಜ ಅಂಥೇಳಿ ಹರ್ಮಿಟಿಗೆ ಗೊತ್ತಿಲ್ಲ. ಸೊ ಅವ ಆ ಹರ್ಮಿಟ್ ಏನು ಮಾಡ್ತಾರೆ ಅಂತಂದ್ರೆ ರಾಜನಿಗೆ ಒಳಗೆ ಬರ್ರಿ ಅಂಥೇಳಿ ಕರೀತಾರೆ, ಗ್ರೀಟ್ ಮಾಡ್ತಾರೆ, ಮಾಡಿ ಮತ್ತೊಮ್ಮೆ ತನ್ನ ಕೆಲಸವನ್ನು ಮಾಡ್ತಾರೆ, ಅವರು ಕಂಟಿನ್ಯೂ ಮಾಡ್ತಾರೆ. ದ ಕಿಂಗ್ ವೆಂಟ್ ಅಪ್ ಟು ಹರ್ಮಿಟ್ ಆ್ಯಂಡ್ ಸೇಡ್, ಐ ಹ್ಯಾವ್ ಕಮ್ ಟು ಯು ವೈಸ್ ಹರ್ಮಿಟ್ ಟು ಆಸ್ಕ್ ಯು ಟು ಆನ್ಸರ್ 3 questions. ಆ್ಯಂಡ್ ಹಿ ರಿಪೀಟೆಡ್ ದ ಕ್ವೆಶನ್ಸ್. ಸೊ ನಾವು ಕಿಂಗ್ ಹಿ ಸೇಸ್ ಟು ದ ಹರ್ಮಿಟ್, ಓ ಹರ್ಮಿಟ್ ಐ ಆಮ್ ಹಿಯರ್ ಟು ಸೀಕ್ ಮೈ answers to 3 questions. So my 3 questions are there, you have to answer those 3 questions. These are my 3 questions. He explained his 3 questions. He told his 3 questions. Nodri. ರಾಜಾ ಆ ಸನ್ಯಾಸಿ ಕಡೆ ಬಂದು ಹೇಳ್ತಾನೆ, ನಾನಿಲ್ಲಿ ಬಂದಿರುವಂಥ ಒಂದು ಕಾರಣ ಏನಂತಂದರೆ, ಸೊ ನನಗೆ ನನ್ನ 3 ಪ್ರಶ್ನೆಗಳ ಉತ್ತರಗಳನ್ನು ಬೇಕು. ಸೊ ಹಾಗಾಗಿ ನನ್ನ 3 ಪ್ರಶ್ನೆಗಳ ಉತ್ತರವನ್ನು ಕೊಡ್ರಿ ಅಂಥೇಳಿ ತನ್ನ 3 ಪ್ರಶ್ನೆಗಳನ್ನು ರಾಜ ಹರ್ಮಿಟಿಗೆ ಹೇಳ್ತಾರೆ. The hermit listened to the king but did not speak. You are tired, said the king. Let me take the spade and work in your place. See. So now the hermit, he listened the 3 questions of the king. Then what happens? So then he did not speak anything. He did not give answer to the king's question. Nodri. ಹರ್ಮಿಟಿಗೆ 3 ಪ್ರಶ್ನೆಗಳನ್ನು ಕೇಳಿದಾಗ ಹರ್ಮಿಟ್ ಸೊ ಏನು ಏನೂ ಉತ್ತರ ಕೊಡೋದೇ ಇಲ್ಲ, ಅವ ಏನೂ ಮಾತನಾಡೋದೇ ಇಲ್ಲ, ಸುಮ್ಮನೆ ಇದ್ಬಿಡ್ತಾನೆ ರಾಜನ ಪ್ರಶ್ನೆಗಳನ್ನು ಕೇಳಿ. ಆಗ ರಾಜ ಏನು ಮಾಡ್ತಾನೆ ನೋಡ್ರಿ, ಯು ಆರ್ ಟಯರ್ಡ್ ಸೇಡ್ ದ ಕಿಂಗ್. ದೆನ್ ದ ಕಿಂಗ್ ಸೇಡ್ ದಿಟ್ ಯು ಆರ್ ಟಯರ್ಡ್, ರಾಜ ಹೇಳ್ತಾನೆ ನಿನ್ಗೆ ಆಯಾಸ ಆಗಿರಬಹುದು ಅಂಥೇಳಿ ಹೇಳ್ತಾರೆ. ಲೆಟ್ ಮೀ ಟೇಕ್ ದ ಸ್ಪೇಡ್ ಆ್ಯಂಡ್ ವರ್ಕ್ ಇನ್ ಯುವರ್ ಪ್ಲೇಸ್. ದೆನ್ ಹಿ ಸೇಸ್ ದಿಟ್ ಲೆಟ್ ಮೀ ಟೇಕ್ ದ ಸ್ಪೇಡ್ ಆ್ಯಂಡ್ ಲೆಟ್ ಮೀ ವರ್ಕ್ ಇನ್ ಯುವರ್ ಪ್ಲೇಸ್, ಲೆಟ್ ಮೀ ಹೆಲ್ಪ್ ಯು. ನೋಡ್ರಿ ರಾಜ ಹೇಳ್ತಾನೆ ನಿನ್ನ ಕೈಯಲ್ಲಿರುವಂಥ ಸ್ಪೇಡನ್ನು ನನಗೆ ಕೊಡು, ನಾನು ನಿನ್ನ ಜಾಗದಲ್ಲಿ ಕೆಲಸ ಮಾಡ್ತೀನಿ ಅಂಥೇಳಿ ರಾಜನ ಹರ್ಮಿಟಿಗೆ ಕೇಳಿಕೊಳ್ತಾನೆ. ಅವಾಗ ಏನಾಗುತ್ತೆ ನೋಡೋಣ್ರಿ. ಥ್ಯಾಂಕ್ಸ್ ಸೇಡ್ ದ ಹರ್ಮಿಟ್ ಗಿವಿಂಗ್ ದ ಕಿಂಗ್ ಹಿಸ್ ಸ್ಪೇಡ್. ಸೊ ದೆನ್ ವಾಟ್ ಹ್ಯಾಪನ್ಸ್ ಮೀನ್ಸ್ ದ ಕಿಂಗ್ ಹಿ ಹೆಲ್ಪ್ಡ್, ಹಿ ಟ್ರೈ ಟು ಹೆಲ್ಪ್ ದೆಟ್ ಹರ್ಮಿಟ್, ಹಿ ಟುಕ್ ದ ಸ್ಪೇಡ್ ಆಫ್ ಹರ್ಮಿಟ್. ದೆನ್ ಹರ್ಮಿಟ್ ಸೇಡ್ ಥ್ಯಾಂಕ್ಸ್ ಟು ದೆಟ್ ಕಿಂಗ್. ನೋಡ್ರಿ ರಾಜ ಏನು ಮಾಡ್ತಾನಂತಂದ್ರೆ ಆ ಹರ್ಮಿಟನ್ನು ಆ ಸನ್ಯಾಸಿಯನ್ನು ಹೆಲ್ಪ್ ಮಾಡಬೇಕು, ನಿನ್ನ ಆಯಾಸ ಆಗಿರ್ಬೋದು, ನಿನ್ನ ಕೈಯಲ್ಲಿರುವಂಥ ಸ್ಪೇಡನ್ನು ಕೊಡು, ನಾನು ಈ ಭೂಮಿಯನ್ನು ಡಿಗ್ ಮಾಡ್ತೀನಿ ಅಂಥೇಳಿ ಹೇಳಿದಾಗ ಆ ಹರ್ಮಿಟ ತನ್ನ ಕೈಯಲ್ಲಿರುವಂಥ ಸ್ಪೇಡ್ ರಾಜನಿಗೆ ಕೊಟ್ಟು ಧನ್ಯವಾದಗಳನ್ನು ಸಲ್ಲಿಸ್ತಾನೆ. ವೆನ್ ದ ಕಿಂಗ್ ಹ್ಯಾಡ್ ಡಗ್ 2 beds, ಹಿ ಸ್ಟಾಪ್ಡ್ ಆ್ಯಂಡ್ ರಿಪೀಟೆಡ್ ಹಿಸ್ ಕ್ವೆಶನ್ಸ್. ದ ಹರ್ಮಿಟ್ ಗೇವ್ ನೋ ಆನ್ಸರ್. ಸೊ ನಾವ್ ವಾಟ್ ಹ್ಯಾಪನ್ಸ್ ಮೀನ್ಸ್ ಸೊ ದ ಕಿಂಗ್ ಹಿ ಹ್ಯಾಸ್ ಡಗ್ 2 beds. And after digging the 2 beds, what happens means he stopped and repeated his 3 questions. And once again, hermit is not ready to give answer. He had not spoken anything. So he is in silence now. He didn't answer to the questions of that hermit. Nodri. Raja en martan antandre. ತನ್ನ 2 beds ಡಿಗ್ ಆದ ನಂತರ ಮತ್ತೊಮ್ಮೆ ಆ ಹರ್ಮಿಟಿಗೆ 3 ಪ್ರಶ್ನೆಗಳನ್ನು ಕೇಳ್ತಾನೆ, ಕೇಳಿ ಇವಕ್ಕೆ ಉತ್ತರವನ್ನು ಹೇಳು ಅಂತ ಕೇಳಿದಾಗ ಮತ್ತೊಮ್ಮೆ ಆ ಹರ್ಮಿಟ್ ಏನಿದಾರಲ್ಲ ಸನ್ಯಾಸಿ, ಅವರು ಏನೂ ಮಾತನಾಡೋದಿಲ್ಲ, ಅವನು 3 ಪ್ರಶ್ನೆಗಳಿಗೆ ಯಾವುದೂ ಉತ್ತರವನ್ನು ಅವರು ಕೊಡೋದಿಲ್ಲ. ಸೊ ವೆದರ್ ಹಿ ವಿಲ್ ಗೆಟ್ ದ ಆನ್ಸರ್ ಟು ಹಿಸ್ ಕ್ವೆಶನ್ಸ್ ಆರ್ ನಾಟ್, ಇಫ್ ಹಿ ಗೆಟ್ಸ್ ದ ಆನ್ಸರ್ ಟು ಹಿಸ್ ಕ್ವೆಶನ್, ಹೌ ಹಿ ಗೆಟ್ಸ್, ವಾಟ್ ಆರ್ ದ ಆನ್ಸರ್ಸ್ ಟು ಹಿಸ್ 3 questions, ವಿ ವಿಲ್ ಸಿ ಇನ್ ಆರ್ ನೆಕ್ಸ್ಟ್ ಕ್ಲಾಸ್. ಅವನ 3 ಪ್ರಶ್ನೆಗಳ ಉತ್ತರ ಸಿಗುತ್ತೋ ಅಥವಾ ಸಿಗೋದಿಲ್ಲ, ಸಿಕ್ಕರೆ ಯಾವ ರೀತಿ ಸಿಗ್ತಾವೋ ಆ 3 ಪ್ರಶ್ನೆಗಳ ಉತ್ತರ ಏನಿದೆ ಅನ್ನೋದನ್ನು ನಾವು ಇನ್ನು ಮುಂದಿನ ಕ್ಲಾಸ್ನಲ್ಲಿ ನೋಡೋಣಂತ. ಥ್ಯಾಂಕ್ ಯು.